was totally helpful, but it was good to see more innocent faces here. So it's good. Best experience of medical, and the kids were too good, very helpful at home. We learned what is health. Health is well ಇವತ್ತು ಪ್ರಾಕ್ಟಿಕಲ್ ಆಗಿ ಎಕ್ಸ್ಪೀರಿಯನ್ಸ್ ಆಯಿತು. ಮುಗ್ಧ ಮಕ್ಕಳು ಅವ್ರ ಜೊತೆ ಬೆರೆತಂಗಾಯ್ತು. ಅವ್ರನ್ನ ಖುಷಿ ಪಡಿಸಿದಂತ ಸಮಾಧಾನ ನನಗಾಯ್ತು. Quite good moment for me, but what I have seen, it's a good experience for me. And I don't know before that what is disease. We have diseases, but I don't know the name, how we can come to the solution. And What I learned here is like invaluable. So one thing that I will take back from here is the positivity that kids show. ಇವತ್ತು ನೀವೆಲ್ಲ ಕ್ಯಾಂಪ್ ಹಮ್ಮಿಕೊಂಡಿದ್ದು ಫೌಂಡೇಶನ್ಗೆ ಖುಷಿ ವಿಷಯ ಆಗ್ಯದ. ನಮ್ಮ ಮಕ್ಕಳಿಗೆಲ್ಲ ಬಂದು ಹೆಲ್ತ್ ಬಗ್ಗೆ ಒಂಚೂರು ಹೇಳ್ಕೊಟ್ಟು ಅವ್ರಿಗೆ ಹೇಗಿರಬೇಕು, ಅವ್ರಿಗೆ ಏನೇನು ಡಿಸೀಸ್ ಆದಾವ ಅಂತ ನೋಡಿ ಹೇಳ್ಕೊಟ್ಟಿದ್ದಕ್ಕೆ ನಮ್ಮ ಫೌಂಡೇಶನ್ ವತಿಯಿಂದ ವೈಯಕ್ತಿಕವಾಗಿ ಧನ್ಯವಾದಗಳು. ನಮ್ಮ ಕಡೆಯಿಂದ ಇನ್ನೂ ಏನಾದರೂ ಆಗಬೇಕು, ನಿಮ್ಮ ಕಡೆ ಆಗಬೇಕಾಗಿದ್ದಂದರೆ ಹೆಲ್ಪ್ ಆದರೆ ಯಾವಾದರೂ ಮಾತ್ರೆಗಳು ಮಕ್ಕಳಿಗೆ ತಿಂಗಳಿಗೊಂದ್ಸರಿ ಹಿಂಗೇನೋ ಒಟ್ಟು ಇಷ್ಟೆಲ್ಲ ಜನ ಬಂದು ಹೇಳೋದು ಆಗಲಿಲ್ಲ ಅಂದರೂ 1 ತಿಂಗಳಿಗೆ ಒಂದ್ಸರಿ 15 ದಿವಸಕ್ಕೆ ಒಂದ್ಸರಿ ಬಂದು ಮಕ್ಕಳಿಗೆ ಕ್ಲೀನರ್ ಬಗ್ಗೆ, ಆಮೇಲೆ ಪಾರ್ಟ್ಸ್ ಬಾಡಿ ಒಳಗೆ ಪಾರ್ಟ್ಸು ಯಾವ ಥರ ವರ್ಕ್ ಮಾಡ್ತವೆ ಒಂದು ಸ್ವಲ್ಪ ಡೀಪಾಗಿ ಹೇಳ್ಕೊಟ್ರೆ ಮಕ್ಕಳಿಗೆ ಸೈನ್ಸಿಗೆ ಒಂದು ಸ್ವಲ್ಪ ಯೂಸ್ ಆಗ್ತದೆ ಅಂತ. 1 ತಿಂಗಳಿಗೆ ಒಂದ್ಸರಿ ಆದರೂ ಒಬ್ಬರೇ ಯಾರು ಬಂದು ಒಂದು ಅರ್ಧ ಅವರ್ ಆದರೂ ಸ್ಪೀಚ್ ಮಾಡಿದರೆ ಅದು ಸ್ವಲ್ಪ ಹುಡುಗರಿಗೆ ಕಲಿಯೋದಕ್ಕೆ ಹೆಲ್ಪ್ ಆಗುತ್ತೆ.